ದಿನದಿಂದ ದಿನಕ್ಕೆ ಕೊರೋನಾ ವೈರಸ್ ಸೋಂಕು ಜಾಸ್ತಿ ಆಗ್ತಿದೆ. ಸಾಮಾನ್ಯವಾಗಿ ಕೊರೋನಾ ವೈರಸ್ ತಂದ ತಕ್ಷಣ ಜ್ವರ, ಶೀತ, ಕೆಮ್ಮು ಇವುಗಳನ್ನ ನಾವು ಕೊರೋನಾ ಲಕ್ಷಣಗಳು ಅಂತ ಗುರುತಿಸ್ತೀವಿ. ಆದ್ರೆ ಜ್ವರ, ಶೀತ, ಕೆಮ್ಮು ಬಂದ ತಕ್ಷಣ ಅದನ್ನೇ ನಾವು ಕೊರೋನಾ ವೈರಸ್ ಅಂತ ಹೇಳೋಕೆ ಸಾಧ್ಯವಾಗುವುದಿಲ್ಲ. ಕೊರೋನಾ ವೈರಸ್ ಎನ್ನುವ ಮಹಾಮಾರಿ ವಕ್ರಿಸೋದಕ್ಕಿಂತ ಮೊದಲಿಂದಾನೂ ಮನುಷ್ಯರಿಗೆ ಜ್ವರ, ಶೀತ, ಕೆಮ್ಮು ಎಲ್ಲವೂ ಕೂಡ ಬಾಧಿಸ್ತಾ ಇತ್ತು. ಆದ್ರೆ ಕೊರೋನಾ ಬಂದಾಗಿನಿಂದ ಜ್ವರ, ಕೆಮ್ಮು, ಶೀತ ಬಂತು ಅಂದ್ರೆ ಸಾಕು ಜನ ಕೊರೋನಾ ಅಂತ ಭಯ ಪಡ್ತಾರೆ. ಆಸ್ಪತ್ರೆಗೆ ಹೋಗೋದಕ್ಕೂ ಕೂಡ ಭಯ ಪಡ್ತಾರೆ. ಮೆಡಿಕಲ್ ಶಾಪ್ಗೆ ಹೋಗಿ ಮಾತ್ರೆಗಳನ್ನ ಏನಾದ್ರೂ ಕೇಳಿದ್ರೆ ಅನುಮಾನದಿಂದ ನೋಡ್ತಾರೆ. ನಿಮ್ಗೆ ಕೊರೋನಾ ವೈರಸ್ ಇದೆಯಾ, ಟೆಸ್ಟ್ ಮಾಡಿಸ್ಕೊಂಡಿದ್ದೀರಾ, ಹೀಗೆ ಹಲವಾರು ಪ್ರಶ್ನೆಗಳನ್ನ ಕೇಳ್ತಾರೆ. ಒಟ್ನಲ್ಲಿ ಜ್ವರ, ಕೆಮ್ಮು, ಶೀತ ಬಂದಿರೋದು ಒಂದ್ ಕಡೆಯಾದ್ರೆ ನಮ್ಗೇನಾದ್ರೂ ಕೊರೋನಾ ಬಂದಿದ್ಯಾ ಎನ್ನುವಂತಹ ಭಯ ಇನ್ನೊಂದು ಕಡೆ ಕಾಡುತ್ತೆ. ಆಸ್ಪತ್ರೆಗೆ ಹೋದ್ರೆ ಕೊರೋನಾ ಅಂತ ಹೇಳಿಬಿಟ್ರೆ ಅಂತ ಭಯ ಪಟ್ಕೊಂಡು ಮನೆಯಲ್ಲಿಗೆ ಉಳಿದುಕೊಳ್ತೀವಿ. ಹಾಗಾದ್ರೆ ಇಂತಹ ಸಂದರ್ಭದಲ್ಲಿ ನಾವು ಏನ್ ಮಾಡಬೇಕು ಅಂತ ಅದೆಷ್ಟೋ ಜನ ತಲೆ ಕೆಡಿಸಿಕೊಳ್ತಿರ್ತೀರಾ. ಖಂಡಿತವಾಗಿಯೂ ಈ ರೀತಿ ಭಯ ನಿಮ್ಮಲ್ಲಿದ್ರೆ ಅದನ್ನ ತಲೆಗಿಂತ ಕಿತ್ತು ಹಾಕಿ. ಎಲ್ಲ ಶೀತ, ಜ್ವರ, ಕೆಮ್ಮು ಕೊರೋನಾ ಆಗಿರಲ್ಲ. ಅದಕ್ಕೆ ಬೇರೆ ಬೇರೆ ರೀತಿಯ ಕಾರಣಗಳಿರುತ್ತೆ. ಜೊತೆಗೆ ಮನೆಯಲ್ಲಿಗೆ ಸುಲಭವಾಗಿ ಔಷಧಗಳನ್ನ ಕೂಡ ತಯಾರಿ ಮಾಡಿಕೊಳ್ಳಬಹುದು. ಮೊದಲಿಗೆ ಜ್ವರ, ಶೀತ, ಕೆಮ್ಮಿಗೆ ಸಾಮಾನ್ಯವಾದಂತಹ ಕಾರಣಗಳು ಏನೆಲ್ಲ ಇರಬಹುದು ಅನ್ನೋದನ್ನ ನೋಡೋಣ ಬನ್ನಿ. ಸಾಮಾನ್ಯ ಕಾರಣಗಳು. ಮಳೆಗಾಲ ಬಿಟ್ಟು ಚಳಿಗಾಲ ಆರಂಭವಾಗೋ ಮಧ್ಯದ ಸಮಯದಲ್ಲಿ ಕಾಯಿಲೆಗಳು ಬರೋದು ಹೆಚ್ಚಾಗಿರುತ್ತೆ. ಅದೇ ರೀತಿಯಾಗಿ ಚಳಿಗಾಲ ಆರಂಭವಾಗ್ತಿದ್ದಂತೆ ಶೀತ, ಕೆಮ್ಮು, ಜ್ವರ, ನೆಗಡಿ ಎಲ್ಲವೂ ಕೂಡ ಬರೋದು ಸಾಮಾನ್ಯವಾದಂತಹ ಸಂಗತಿ. ಶೀತ ಮತ್ತು ಜ್ವರವಿದ್ರೆ ಅದರ ಜೊತೆಗೆ ತಲೆನೋವು, ಕಟ್ಟಿದ ಮೂಗು ಹಾಗೂ ಚಳಿ ಕೂಡ ಇರುತ್ತೆ. ಮಳೆಗಾಲ ಕಳೆದು ಚಳಿಗಾಲ ಬಂತು ಅಂದ್ರೆ ಆಗ ಈ ಎಲ್ಲಾ ಕಾಯಿಲೆಗಳು ಪ್ರತಿಯೊಬ್ಬರನ್ನ ಕಾಡೋಕೆ ಪ್ರಾರಂಭಿಸುತ್ತೆ. ಹೀಗಾಗಿ ವೈದ್ಯರ ಬಳಿ ಹೋಗಿ ಔಷಧಿ ತೆಗೆದುಕೊಂಡ್ರು ಇದು ಕೆಲವು ದಿನಗಳ ಕಾಲ ಹಾಗೇನೆ ಇರುತ್ತೆ. ಶೀತ ಮತ್ತು ಕೆಮ್ಮು ಚಳಿಗಾಲದಲ್ಲಿ ಗುಣಮುಖವಾಗೋಕೆ ಸ್ವಲ್ಪ ಸಮಯವನ್ನ ತೆಗೆದುಕೊಳ್ಳುತ್ತೆ. ಹಾಗೆ ಬೇಸಿಗೆ ಕಾಲದಲ್ಲಿಯೂ ಕೂಡ ತಾಪಮಾನ ಹೆಚ್ಚಾದಾಗ ಮನುಷ್ಯನ ದೇಹದಲ್ಲಿ ವ್ಯತ್ಯಯವಾಗಿ ಜ್ವರ, ನೆಗಡಿ, ಕೆಮ್ಮು ಕಾಣಿಸಿಕೊಳ್ಳುತ್ತೆ. ಅದರಲ್ಲೂ ದೇಹದ ತಾಪಮಾನ ಜಾಸ್ತಿ ಇರೋರಂತೂ ಸ್ವಲ್ಪ ಹೆಚ್ಚು ಜಾಗರೂಕವಾಗಿರ್ಬೇಕಾಗುತ್ತೆ. ಸಾಮಾನ್ಯವಾಗಿ ನಾವು ಗಮನಿಸಬಹುದು, ಹವಾಮಾನದಲ್ಲಿ ವೈಪರೀತ್ಯವಾದಾಗ ಮೊದಲಿಗೆ ಎಲ್ಲರಿಗೂ ಕಾಣಿಸಿಕೊಳ್ಳುವಂತಹ ಸಮಸ್ಯೆ ಅಂದ್ರೆ ಅದು ಶೀತ, ಜ್ವರ, ಕೆಮ್ಮು. ಹೀಗೆ ಸಾಮಾನ್ಯವಾಗಿ ಕಾಡುವ ಜ್ವರ, ಶೀತ, ಕೆಮ್ಮುಗಳಿಗೆ ಕೊರೋನಾ ಇರೋ ಸಂದರ್ಭದಲ್ಲಿ ಆಸ್ಪತ್ರೆಗಳಿಗೆ ಹೋಗೋದಕ್ಕೆ ಭಯ ಅಂತ ಹೇಳುವವರಿಗೆ ಕೆಲವೊಂದಿಷ್ಟು ಮನೆ ಮದ್ದುಗಳನ್ನ ನಾವು ತಿಳಿಸಿಕೊಡ್ತೀವಿ. ಚಳಿಗಾಲದಲ್ಲಿ ಕಾಡುವ ಶೀತ, ಜ್ವರ, ಕೆಮ್ಮಿಗೆ ಮನೆಮದ್ದು. ಈ ಚಳಿಗಾಲದಲ್ಲಿ ಕೆಮ್ಮು, ಶೀತ, ಅಲರ್ಜಿ ಈ ರೀತಿ ಸಮಸ್ಯೆಗಳು ಸಾಮಾನ್ಯವಾಗಿರುತ್ತೆ. ಈ ರೀತಿ ಸಮಸ್ಯೆಗಳು ಕಂಡು ಬಂದಾಗ ಈ ಮನೆ ಮದ್ದುಗಳನ್ನ ನೀವು ಮಾಡಿದ್ರೆ ತುಂಬಾನೇ ಪ್ರಯೋಜನಕಾರಿಯಾಗುತ್ತೆ. ಮನೆ ಮದ್ದಿಗೆ ಬೇಕಾಗುವಂತಹ ಸಾಮಗ್ರಿಗಳು: ಶುಂಠಿ, ಚಕ್ಕೆ, ನಕ್ಷತ್ರ ಮೊಗ್ಗು, ಜೇನು, ಆಪಲ್ ಸಿಡರ್ ವಿನೆಗರ್, ನಿಂಬೆ ರಸ. ಇದೀಗ ಕಷಾಯವನ್ನ ಯಾವ ರೀತಿಯಾಗಿ ತಯಾರು ಮಾಡುವುದು ಅನ್ನೋದನ್ನ ನೋಡೋಣ. ಮೊದಲಿಗೆ ಒಂದು ಪಾತ್ರೆಗೆ 4 ಕಪ್ ನೀರನ್ನ ಹಾಕಿ ಅದಕ್ಕೆ ಸ್ವಚ್ಛ ಮಾಡಿದ 4 ಇಂಚಿನಷ್ಟು ದೊಡ್ಡದಿರೋ ಶುಂಠಿ, ಚಕ್ಕೆ, ನಕ್ಷತ್ರ ಮೊಗ್ಗನ್ನ ಹಾಕಿ ಚೆನ್ನಾಗಿ ಕುದಿಸಿ. ನಂತರ ಉರಿಯಿಂದ ಇಳಿಸಿ 10 ನಿಮಿಷ ತಣ್ಣಗಾಗೋಕೆ ಬಿಡಿ. ಈಗ 1 ಕಪ್ ಕುದಿಸಿದ ನೀರಿಗೆ 2 ಚಮಚ ಜೇನುತುಪ್ಪ, 2 ಚಮಚ ಆಪಲ್ ಸಿಡರ್ ವಿನಿಗರ್ ಮತ್ತು ಅರ್ಧ ನಿಂಬೆ ಹಣ್ಣಿನ ರಸವನ್ನ ಸೇರಿಸಿ ಇದನ್ನ ಬಿಸಿ ಬಿಸಿಯಾಗಿ ಕುಡಿಯಿರಿ.
ಶೀತ ಕೆಮ್ಮು ಕಡಿಮೆ ಮಾಡುವಲ್ಲಿ ಇದು ತುಂಬಾನೇ ಸಹಕಾರಿಯಾಗುತ್ತೆ. ಸಾಮಾನ್ಯವಾಗಿ ಬರುವಂತಹ ಜ್ವರದ ನಿವಾರಣೆಗೂ ಕೂಡ ಇದನ್ನ ನೀವು ಕುಡಿಯಬಹುದು. ಕೊತ್ತಂಬರಿ ಜೀರಿಗೆ ಕಷಾಯ. ಸಾಮಾನ್ಯವಾಗಿ ದೇಹಕ್ಕೆ ಮತ್ತು ಮನಸ್ಸಿಗೆ ತುಂಬಾ ಸ್ಟ್ರೆಸ್ ಆದಾಗ ಮೈಕೈ ನೋವು ಬರೋದು ಸರ್ವೇ ಸಾಮಾನ್ಯ. ಕೆಲವೊಮ್ಮೆ ಮೈಕೈ ನೋವು ವಿಪರೀತವಾದಾಗ ಜ್ವರ ಕೂಡ ಬರುತ್ತೆ. ಇಂತಹ ಸಂದರ್ಭದಲ್ಲಿ ಮನೆಯಲ್ಲಿಯೇ ಹೇಗೆ ಔಷಧವನ್ನ ತಯಾರಿ ಮಾಡಬೇಕು ಅನ್ನೋದನ್ನ ನಾವು ಹೇಳ್ತೀವಿ ಕೇಳಿ. ಒಂದು ಪಾತ್ರೆಗೆ 2 ಗ್ಲಾಸ್ ನೀರನ್ನ ಹಾಕಿ, ಆಮೇಲೆ ಅದಕ್ಕೆ 1 ಮುಷ್ಟಿ ಕೊತ್ತಂಬರಿ ಕಾಳು, 1 ಮುಷ್ಟಿ ಜೀರಿಗೆಯನ್ನ ಹಾಕಿ ಕುದಿಸಿ. ಚೆನ್ನಾಗಿ ಕುದಿದ ನಂತರ ಅದಕ್ಕೆ ಸ್ವಲ್ಪ ಕೆಂಪು ಬೆಲ್ಲವನ್ನ ಸೇರಿಸಿ 1 ಗ್ಲಾಸ್ ಆಗುವವರೆಗೂ, ಅಂದ್ರೆ ನೀವು ಇಟ್ಟಂತಹ ನೀರು ಅರ್ಧದಷ್ಟು ಆಗೋವರೆಗೂ ಕೂಡ ಚೆನ್ನಾಗಿ ಕುದಿಸಿ ಗ್ಯಾಸ್ ಅನ್ನ ಆಫ್ ಮಾಡಿ ಸ್ವಲ್ಪ ಹೊತ್ತು ಬಿಡಿ. ನಂತರ ಅದಕ್ಕೆ ಸ್ವಲ್ಪ ಹಾಲನ್ನ ಸೇರಿಸಿ ಕುಡಿಯಿರಿ. ಇದನ್ನ ರಾತ್ರಿ ಮಲಗೋ ಮುನ್ನ ಮತ್ತೆ ಬೆಳಿಗ್ಗೆ ಹಸಿದ ಹೊಟ್ಟೆಯಲ್ಲಿ ಸೇವಿಸಿದ್ರೆ ಜ್ವರದಿಂದ ನೀವು ಮುಕ್ತಿಯನ್ನ ಕಂಡುಕೊಳ್ಳಬಹುದು. ಒಂದ್ ವೇಳೆ ನಿಮ್ಗೇನಾದ್ರೂ ಒಳಜ್ವರ ಪದೇ ಪದೇ ಬರ್ತಾ ಇದ್ರೆ ಈ ಕಷಾಯವನ್ನ ನೀವು ಕುಡಿದ್ರೆ ಖಂಡಿತವಾಗಿಯೂ ಕೂಡ ನಿಮ್ಮ ಒಳಜ್ವರ ನಿವಾರಣೆಯಾಗುತ್ತೆ. ಶುಂಠಿ ಮತ್ತು ಬೋಳುಕಾಳು ಕಷಾಯ. ತುಂಬಾ ಚಳಿಯಿಂದ ನಿಮಗೆ ಶೀತ ಉಂಟಾಗಿ ನಂತರ ಜ್ವರ ಬಂದ್ರೆ ಬೋಳುಕಾಳು ಅಂದ್ರೆ ಕಾಳು ಮೆಣಸಿನ ಕಷಾಯ ತುಂಬಾನೇ ಒಳ್ಳೆಯದು. ಹಾಗಾದ್ರೆ ಅದನ್ನ ತಯಾರಿ ಮಾಡೋದು ಹೇಗೆ ಅನ್ನೋದನ್ನ ನೋಡೋಣ ಬನ್ನಿ. ಮೊದಲಿಗೆ 1 ಪಾತ್ರೆಗೆ 3 ಲೋಟ ನೀರನ್ನ ಹಾಕಿ ಅದಕ್ಕೆ ಸಣ್ಣ ಶುಂಠಿ ಚೂರು, ಕಾಳು ಮೆಣಸು ಚಿಟಿಕೆ, ಅರಿಶಿನ ಹಾಕಿ ಕುದಿಸಿ. ನಂತರ ಅದಕ್ಕೆ ಕೆಂಪು ಕಲ್ಲು ಸಕ್ಕರೆ ಹಾಕಿ ಚೆನ್ನಾಗಿ ಕುದಿಸಿ ಕುಡಿಯೋದ್ರಿಂದ ಜ್ವರ, ಶೀತ, ಕೆಮ್ಮು ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ಬೇಸಿಗೆ ಕಾಲದಲ್ಲಿಯೂ ಕೂಡ ತಾಪಮಾನ ಹೆಚ್ಚಳದಿಂದ ಜೊತೆಗೆ ಅಧಿಕ ಉಷ್ಣಾಂಶದಿಂದ ಕೆಲವೊಮ್ಮೆ ಶೀತ, ನೆಗಡಿ, ಕೆಮ್ಮು ಬರುತ್ತೆ. ಬಾಡಿ ಹೀಟ್ ಆಗೋದ್ರಿಂದಾನೂ ಕೂಡ ಕೆಲವರಿಗೆ ನೆಗಡಿ, ಶೀತ ಕಾಣಿಸಿಕೊಳ್ಳುತ್ತೆ. ಇಂತಹ ಸಂದರ್ಭದಲ್ಲಿ ದೇಹದ ತಾಪಮಾನವನ್ನ ಕಡಿಮೆ ಮಾಡೋದು ಹೇಗೆ ಅಂತ ಯೋಚಿಸ್ತಿದ್ದೀರಾ? ಬಾಡಿ ಹೀಟ್ ಆಗಿರೋರು ದೇಹವನ್ನ ತಂಪಾಗಿಸುವುದಕ್ಕೆ ಜೊತೆಗೆ ತಾಪಮಾನದಿಂದ ಉಂಟಾದಂತಹ ಶೀತಕ್ಕೆ ಮನೆ ಮದ್ದನ್ನ ತಯಾರಿ ಮಾಡೋದು ಹೇಗೆ ಅನ್ನೋದನ್ನ ನಾವು ತಿಳಿಸ್ಕೊಡ್ತೀವಿ. ಮೆಂತ್ಯ ಸೊಪ್ಪು ಮತ್ತೆ ಮೆಂತೆಕಾಳು ದೇಹಕ್ಕೆ ತಂಪು ಅನ್ನೋದು ನಮ್ಗೆಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಹಾಗಾಗಿ ಮೆಂತ್ಯ ಕಾಳನ್ನ ನೀರಿಗೆ ಹಾಕಿ ಕುದಿಸಿ ನಂತರ ಅದಕ್ಕೆ ಕೆಂಪು ಬೆಲ್ಲವನ್ನ ಹಾಕಿ ಚೆನ್ನಾಗಿ ಕುದಿಸಿ ಅದಕ್ಕೆ 1 ತುಳಸಿ ಎಲೆಯನ್ನ ಹಾಕಿ ಕುಡಿದ್ರೆ ದೇಹದ ಉಷ್ಣಾಂಶ ಕಡಿಮೆಯಾಗುತ್ತೆ. ಒಂದ್ ವೇಳೆ ಏನಾದ್ರೂ ನಿಮಗೆ ಅಧಿಕ ಉಷ್ಣದಿಂದ ಜ್ವರ ಬಂದಿದ್ರೆ ಜ್ವರವೂ ಕೂಡ ನಿವಾರಣೆಯಾಗುತ್ತೆ. ಮಳೆಗಾಲ ಬಿಟ್ಟು ಚಳಿಗಾಲ ಆರಂಭವಾಗುವಂತಹ ಸಮಯದಲ್ಲಿ ಸೋಂಕಿನಿಂದ ಬರೋ ಕಾಯಿಲೆಗಳು ಕಾಡೋದು ಹೆಚ್ಚಾಗಿರುತ್ತೆ. ಮಕ್ಕಳಲ್ಲಿ ಇದು ಸಾಮಾನ್ಯವಾಗಿರುತ್ತೆ. ಚಳಿಗಾಲದಲ್ಲಿ ಹವಾಮಾನ ಬದಲಾವಣೆಯಿಂದಾಗಿ ಮಕ್ಕಳಲ್ಲಿ ಶೀತ, ಕೆಮ್ಮು ಹಾಗೂ ಜ್ವರ ಕಾಣಿಸಿಕೊಳ್ಳುವುದು ಸಹಜ. ಹೀಗಾಗಿ ಚಳಿಗಾಲದಲ್ಲಿ ಮಕ್ಕಳ ಬಗ್ಗೆ ಎಚ್ಚರಿಕೆಯನ್ನ ವಹಿಸಬೇಕು. ಶೀತ, ನೆಗಡಿ ಹಾಗೂ ಕೆಮ್ಮು ಕಾಣಿಸಿಕೊಂಡಾಗ ಪೋಷಕರಲ್ಲಿ ಚಿಂತೆ ಮೂಡುವುದು ಸಹಜ. ಇದಕ್ಕಾಗಿ ಚಿಂತೆ ಮಾಡದೆ ಕೆಲವೊಂದಿಷ್ಟು ಮನೆ ಮದ್ದುಗಳನ್ನ ಪ್ರಯೋಗಿಸಿದ್ರೆ ಅದರಿಂದ ಶೀತ, ನೆಗಡಿ ಹಾಗೂ ಕೆಮ್ಮು ನಿವಾರಣೆಯಾಗುತ್ತೆ. ಮಕ್ಕಳಲ್ಲಿ ಕಾಣಿಸಿಕೊಳ್ಳುವಂತಹ ಶೀತ, ಕೆಮ್ಮು, ನೆಗಡಿ, ಕಫದ ಸಮಸ್ಯೆ ನಿವಾರಣೆ ಮಾಡೋಕೆ ಯಾವ ರೀತಿ ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನೋದನ್ನ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ಮಕ್ಕಳಲ್ಲಿ ಈ ರೀತಿಯಾಗಿರುವಂತಹ ಸಮಸ್ಯೆ ಕಾಣಿಸಿಕೊಂಡಾಗ ಅವರಿಗೆ ಔಷಧಗಳನ್ನ ನೀಡುವುದು ತುಂಬಾನೇ ಕಷ್ಟವಾಗುತ್ತೆ. ಅವರು ಮಾತ್ರೆಗಳನ್ನ ತೆಗೆದುಕೊಳ್ಳೋದಿಲ್ಲ. ಕೆಲವೊಂದಿಷ್ಟು ಔಷಧಗಳನ್ನ ಕೂಡ ಅವರು ಸೇವನೆ ಮಾಡೋದಿಲ್ಲ. ಹಾಗಾಗಿ ಮಕ್ಕಳಿಗೆ ಆರೋಗ್ಯ ಸಮಸ್ಯೆ ಎದುರಾದಾಗ ಯಾವ ರೀತಿ ಮನೆ ಮದ್ದುಗಳನ್ನ ಅವರಿಗೆ ನೀಡಬಹುದು ಅನ್ನೋದರ ಬಗ್ಗೆಯೂ ಕೂಡ ಕೆಲವೊಂದಿಷ್ಟು ಟಿಪ್ಸ್ಗಳನ್ನ ನೀಡ್ತೀವಿ ಕೇಳಿ.
ಇದನ್ನ ನೀವು ಮನೆಯಲ್ಲಿಯೇ ಪ್ರಯೋಗ ಮಾಡಬಹುದು. ಆದ್ರೆ ಮಕ್ಕಳಲ್ಲಿ ಇದರ ತೀವ್ರತೆ ಅಧಿಕವಾಗಿದ್ರೆ ಆಗ ಮನೆಮದ್ದು ಉಪಯೋಗಿಸುವ ಬದಲು ನೇರವಾಗಿ ವೈದ್ಯರ ಬಳಿಗೆ ಹೋಗಿ ಅಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ಳೋದು ತುಂಬಾನೇ ಒಳ್ಳೆಯದು. ಹಾಗಾದ್ರೆ ಆ ಮನೆಮದ್ದುಗಳು ಯಾವುದು ಅನ್ನೋದನ್ನ ನೋಡೋಣ ಬನ್ನಿ. ಹಬೆ ಅಥವಾ ಸ್ಟೀಮ್. ಸಣ್ಣ ಮಕ್ಕಳಲ್ಲಿ ಶೀತದ ಸಮಸ್ಯೆ ಇದ್ರೆ, ಉಸಿರಾಡೋಕೆ ಮಗುವಿಗೆ ಸಮಸ್ಯೆ ಆಗ್ತಾ ಇದ್ರೆ ಆಗ ನೀವು ಮಗುವಿಗೆ ಹಬೆಯನ್ನ ಕೊಡಬೇಕು. ಮಗು ಸ್ನಾನಗೃಹದಲ್ಲಿ ಹಾಗೆ ಬಿಸಿ ನೀರಿನ ಶವರ್ ಮುಂದೆ ನಿಂತುಕೊಳ್ಳಲಿ ಅಥವಾ ದೊಡ್ಡ ಪಾತ್ರೆಯಲ್ಲಿ ಬಿಸಿ ನೀರನ್ನ ಇಟ್ಟು ಇದರ ಹಬೆಯನ್ನ ಮಗು ಉಸಿರಾಡುವಂತೆ ಮಾಡಿ. ಮಗುವಿನ ತಲೆಗೆ ಟವೆಲ್ ಅನ್ನ ಮುಚ್ಚಿಕೊಳ್ಳಿ. ಜೊತೆಗೆ 10 ರಿಂದ 15 ನಿಮಿಷ ಕಾಲ ಹೀಗೆ ಮಾಡ್ಲಿ. ನೀಲಗಿರಿ ಎಣ್ಣೆಯನ್ನ ಇದಕ್ಕೆ ಹಾಕಿದ್ರೆ ಆಗ ಮಗುವಿಗೆ ಮತ್ತಷ್ಟು ಶಮನ ಸಿಗುತ್ತೆ. ಜೇನುತುಪ್ಪದಲ್ಲಿ ನಿಮ್ಮ ಬೆರಳನ್ನ ಅದ್ದಿಕೊಳ್ಳಿ. ನಂತರ ಇದನ್ನ ಮಗು ಚೀಪುವಂತೆ ಮಾಡಿ. ದಿನದಲ್ಲಿ 3 ಸಲ ಹೀಗೆ ಮಾಡಿದ್ರೆ ಮಗು 5 ವರ್ಷಕ್ಕಿಂತ ದೊಡ್ಡದಾಗಿದ್ರೆ ಆಗ ನೀವು 1 ಚಮಚ ಜೇನುತುಪ್ಪಕ್ಕೆ ಸ್ವಲ್ಪ ದಾಲ್ಚಿನ್ನಿ ಹುಡಿಯನ್ನ ಹಾಕಿ ಮಗುವಿಗೆ ಸೇವಿಸೋಕೆ ಕೊಡಿ. ಇದರಿಂದ ಮಗುವಿನಲ್ಲಿ ಉಂಟಾಗಿರುವಂತಹ ಶೀತ ಕಫದ ಸಮಸ್ಯೆಗಳು ನಿವಾರಣೆಯಾಗುತ್ತೆ. ಓಂ ಕಾಳು ಮತ್ತು ತುಳಸಿ ಎಲೆ ಹಾಕಿಕೊಂಡು ನೀರನ್ನ ಬಿಸಿ ಮಾಡಿ. ಇದು ಕೆಮ್ಮು ನಿವಾರಣೆ ಮಾಡುತ್ತೆ, ಜೊತೆಗೆ ಎದೆಗಟ್ಟುವಿಕೆಯನ್ನ ಶಮನ ಮಾಡುತ್ತೆ. 2 ವರ್ಷ ಸಣ್ಣ ಮಕ್ಕಳಿಗೆ ಮಸಾಜ್ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಬೆಳ್ಳುಳ್ಳಿ ಜೊತೆಗೆ ಸಾಸಿವೆ ಎಣ್ಣೆಯನ್ನ ಬಿಸಿ ಮಾಡಿ ಅದನ್ನ ಮಗುವಿನ ಎದೆ, ಬೆನ್ನು ಮತ್ತು ಕುತ್ತಿಗೆಗೆ ಮಸಾಜ್ ಮಾಡಿ. ಮಗುವಿನ ಅಂಗೈ ಮತ್ತು ಪಾದದ ಅಡಿಗೆ ಕೂಡ ಎಣ್ಣೆಯನ್ನ ಹಚ್ಚಿದ್ರೆ ತಕ್ಷಣವೇ ಮಕ್ಕಳಿಗೆ ಉಂಟಾಗಿರುವಂತಹ ಶೀತ, ಜ್ವರ, ಕೆಮ್ಮು ನಿವಾರಣೆಯಾಗುತ್ತೆ. ಸೂಪ್ ಅಥವಾ ತಾಜಾ ಹಣ್ಣಿನ ಜ್ಯೂಸ್. ಮಗು ಸೀನು ಅಥವಾ ಕೆಮ್ಮುತ್ತಿರುವ ವೇಳೆ ಆಕೆ ಅಥವಾ ಆತನಿಗೆ ಹೆಚ್ಚಿನ ದ್ರವಾಂಶ ನೀಡುವುದು ಅತಿ ಅತ್ಯಗತ್ಯವಾಗುತ್ತೆ. ಬಿಸಿ ನೀರು ಪದೇ ಪದೇ ಕುಡಿಯುತ್ತಾ ಇದ್ರೆ ಆಗ ಸಾಮಾನ್ಯ ಶೀತ ಕಡಿಮೆಯಾಗುತ್ತೆ. ಸೊಕ್ಕನ್ನ ಹೊರಗೆ ಹಾಕುವಂತಹ ಜೊತೆಗೆ ಗಂಟಲಿನ ಉರಿಯೂತವನ್ನ ಕೂಡ ಇದು ಕಡಿಮೆ ಮಾಡುತ್ತೆ. ಸೂಪ್ ಅಥವಾ ತಾಜಾ ಹಣ್ಣಿನ ಜ್ಯೂಸ್ ಅನ್ನ ಕುಡಿದ್ರೆ ಅದರಿಂದ ಮತ್ತಷ್ಟು ಶಕ್ತಿ ಉತ್ಪತ್ತಿಯಾಗುತ್ತೆ. ಉಪ್ಪು ನೀರಿನಿಂದ ಬಾಯಿ ಮುಕ್ಕಳಿಸೋದು. ಗಂಟಲು ನೋವು ನಿವಾರಣೆ ಮಾಡೋಕೆ 1 ಲೋಟ ಬಿಸಿ ನೀರಿಗೆ ಉಪ್ಪನ್ನ ಹಾಕಿಕೊಂಡು ಬಾಯಿಯನ್ನ ಮುಕ್ಕಳಿಸ್ತಾ ಇರಬೇಕು. ದಿನಕ್ಕೆ 2 ಸಲ ಉಪ್ಪು ನೀರಿನಿಂದ ಬಾಯಿಯನ್ನ ಮುಕ್ಕಳಿಸಿಕೊಳ್ಳೋದ್ರಿಂದ ಮಗುವಿಗೆ ತುಂಬಾನೇ ರಿಲೀಫ್ ಸಿಗುತ್ತೆ. ಗಂಟಲಿನ ನೋವನ್ನ ಕೂಡ ಇದು ಕಡಿಮೆ ಮಾಡುತ್ತೆ. ಶೀತ ಕೆಮ್ಮು ಗುಣಪಡಿಸೋಕೆ ಈ ಕಷಾಯವನ್ನ ಮಾಡಿ. ಮಳೆಗಾಲ ಬಿಟ್ಟು ಚಳಿಗಾಲ ಆರಂಭವಾಗುವಂತಹ ಸಮಯದಲ್ಲಿ ಸೋಂಕಿನಿಂದ ಬರೋ ಕಾಯಿಲೆಗಳು ಕಾಡೋದು ಹೆಚ್ಚಾಗಿರುತ್ತೆ. ಮಕ್ಕಳಲ್ಲಿ ಇದು ಸರ್ವೇ ಸಾಮಾನ್ಯ. ಇದಕ್ಕೆ ಕೆಲವು ಮನೆಮದ್ದುಗಳನ್ನ ಬಳಸಿ ನಿವಾರಣೆ ಮಾಡಬಹುದು.
ಗುಣಪಡಿಸಲು ಈ ಕಷಾಯವನ್ನ ಮಾಡಿ. ಅರಿಶಿಣದ ಹಾಲು. ಅರಿಶಿಣದಲ್ಲಿ ಇರುವಂತಹ ನಂಜು ನಿರೋಧಕ ಗುಣದಿಂದ ಇದು ವೈರಲ್ ಸೋಂಕು ಆಗಿರುವಂತಹ ಕೆಮ್ಮು ಮತ್ತು ಶೀತವನ್ನ ಕಡಿಮೆ ಮಾಡುತ್ತೆ. 1 ಲೋಟ ಬಿಸಿ ನೀರಿಗೆ ಸ್ವಲ್ಪ ಅರಿಶಿಣ ಹಾಕಿ ಇದನ್ನ ರಾತ್ರಿ ಮಲಗೋ ಮುನ್ನ ಮೊದಲು ಮಗುವಿಗೆ ಕುಡಿಯೋಕೆ ಕೊಡಿ. ಕಿರಿಕಿರಿ ಉಂಟು ಮಾಡೋ ಗಂಟಲು ಮತ್ತು ಮೂಗು ಸೋರುವಿಕೆಯನ್ನ ಇದು ತಡೆಯುತ್ತೆ. ಹಾಲಿನಲ್ಲಿ ಕ್ಯಾಲ್ಸಿಯಂ ಮೂಲ ಹೆಚ್ಚಾಗಿರೋ ಕಾರಣದಿಂದ ಇದು ಮಕ್ಕಳಿಗೆ ಶಕ್ತಿಯನ್ನ ಕೂಡ ನೀಡುತ್ತೆ. ಈರುಳ್ಳಿ ರಸ ಹಾಗೂ ಬೆಳ್ಳುಳ್ಳಿ. ತಳ ಆಳವಿರೋ ಪಾತ್ರೆಯಲ್ಲಿ ಸ್ವಲ್ಪ ಈರುಳ್ಳಿ ರಸವನ್ನ ತೆಗೆದುಕೊಂಡು ಬಿಸಿ ಮಾಡಿಕೊಳ್ಳಿ. ಬಳಿಕ ಇದಕ್ಕೆ ಬೆಳ್ಳುಳ್ಳಿಯ 1-2 ದಳವನ್ನ ಜಜ್ಜಿ ಇದಕ್ಕೆ ಸೇರಿಸಿಕೊಳ್ಳಿ. ಚೆನ್ನಾಗಿ ಹುರಿದುಕೊಳ್ಳಿ. ಇಷ್ಟಾದ ನಂತರ ಈ ಮಿಶ್ರಣವನ್ನ 1 ದೊಡ್ಡ ಗ್ಲಾಸ್ ಅನ್ನ ಉಗುರು ಬೆಚ್ಚಗಿನ ಬಿಸಿ ನೀರಿಗೆ ಸೇರಿಸಿ 1 ಟೇಬಲ್ ಚಮಚದಷ್ಟು ಜೇನುತುಪ್ಪವನ್ನ ಸೇರಿಸಬೇಕು. ಚೆನ್ನಾಗಿ ಕಲಸಿಕೊಂಡು ದಿನಕ್ಕೆ 2 ಬಾರಿ ಸೇವಿಸುತ್ತಾ ಬಂದ್ರೆ ಕೆಮ್ಮಿನ ಸಮಸ್ಯೆ ಈ ಕೂಡಲೇ ಕಡಿಮೆಯಾಗುತ್ತಾ ಬರುತ್ತೆ. ಸಾಮಾನ್ಯವಾಗಿ ನಾವು ಗಮನಿಸಬಹುದು, ಮೊದಲಿಗೆ ಶೀತ ಆಗತ್ತೆ, ತದನಂತರದಲ್ಲಿ ಜ್ವರ ಬರುತ್ತೆ. ಹೀಗೆ ಶೀತ ಜ್ವರ ಬಂದಂತಹ ಸಂದರ್ಭದಲ್ಲಿ ಇನ್ನೂ ಸಾಮಾನ್ಯವಾಗಿ ಬರುವಂತಹ ಮತ್ತೊಂದು ಕಾಯಿಲೆ ಅಂತ ಅಂದ್ರೆ ಅದು ಕೆಮ್ಮು. ನೋಡಬಹುದು, ನಾವು ಸಾಮಾನ್ಯವಾಗಿ ಜ್ವರ ಅಥವಾ ಶೀತ ಬಂದಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಔಷಧಗಳನ್ನ ಮಾಡಿಕೊಂಡು ಬಹುಬೇಗ ಗುಣಮುಖರಾಗ್ತೀವಿ. ಆದ್ರೆ ಈ ಕೆಮ್ಮು ಬಂದಂತಹ ಸಂದರ್ಭದಲ್ಲಿ 1 ತಿಂಗಳು 2 ತಿಂಗಳು ಆದ್ರೂ ಕೂಡ ಕೆಮ್ಮು ನಿವಾರಣೆಯಾಗೋದಿಲ್ಲ. ಸಾಕಷ್ಟು ಕಿರಿಕಿರಿಯನ್ನ ಉಂಟು ಮಾಡ್ತಾ ಇರುತ್ತೆ. ಹಾಗಾದ್ರೆ ಈ ಕೆಮ್ಮಿನಿಂದ ಮುಕ್ತಿಯನ್ನ ಪಡೆದುಕೊಳ್ಳೋದು ಹೇಗೆ ಅಂತ ಸಾಕಷ್ಟು ಜನ ತಲೆ ಕೆಡಿಸಿಕೊಂಡಿರ್ತಾರೆ. ಇಂತಹ ಕೆಮ್ಮಿನ ನಿವಾರಣೆಗಾಗಿ ಮತ್ತೊಂದಿಷ್ಟು ಮನೆ ಮದ್ದುಗಳನ್ನ ನಾವು ತಿಳಿಸಿಕೊಡ್ತೀವಿ ನೋಡಿ. ಲಿಂಬು, ಸಕ್ಕರೆ ಮತ್ತು ಕಾಳು ಮೆಣಸನ್ನ ಸೇರಿಸಿ ಗಟ್ಟಿಯಾದ ಪಾಕವನ್ನ ಮಾಡಿಟ್ಕೊಂಡು ದಿನವೂ 2 ಚಮಚ ಸೇವಿಸುತ್ತಾ ಬಂದ್ರೆ ಕಫ ಕಡಿಮೆಯಾಗುತ್ತೆ. ಜೊತೆಗೆ ಕೆಮ್ಮಿನ ಸಮಸ್ಯೆಯೂ ಕೂಡ ನಿವಾರಣೆಯಾಗುತ್ತೆ. 1 ಲೋಟ ನೀರಿಗೆ ಶುಂಠಿ, ನಿಂಬೆ ರಸ, ಕಾಳು ಮೆಣಸು ಮತ್ತು ಬೆಲ್ಲವನ್ನ ಹಾಕಿ ಕುದಿಸಿಕೊಂಡು ಬಿಸಿ ಬಿಸಿಯಾಗಿ ಕುಡಿಯೋದ್ರಿಂದ ನೆಗಡಿ ಮತ್ತು ಕಫ ನಿವಾರಣೆಯಾಗುತ್ತೆ. 1 ಬೌಲ್ನಲ್ಲಿ ಕುದಿಯೋ ನೀರನ್ನ ತೆಗೆದುಕೊಂಡು ಅದಕ್ಕೆ ಚಿಟಿಕೆ ವಿಕ್ಸ್ ಅನ್ನ ಸೇರಿಸಿ ಶಾಖವನ್ನ ತೆಗೆದುಕೊಳ್ಳೋದ್ರಿಂದ ಕಟ್ಟಿದ ಮೂಗಿನಿಂದ ಮುಕ್ತಿ ಸಿಗುತ್ತೆ. ಶುಂಠಿ ಚಹಾವನ್ನ ಮಾಡಿ ಕುಡಿದ್ರೆ ನೆಗಡಿ ಮತ್ತು ಕಫ ನಿವಾರಣೆಯಾಗುತ್ತೆ. ದಾಲ್ಚಿನಿ, ಜೇನುತುಪ್ಪ ಮತ್ತು ನಿಂಬೆ ರಸವನ್ನ ಸೇರಿಸಿ ಸೇವಿಸಿದ್ರೆ ನೆಗಡಿ ಮತ್ತು ಕಫದ ಸಮಸ್ಯೆ ನಿವಾರಣೆಯಾಗುತ್ತೆ. ನೆಗಡಿ ಅಥವಾ ಜ್ವರವಿರುವಾಗ ಬೆಚ್ಚಗಿನ ನೀರನ್ನ ಕುಡಿದ್ರೆ ಅದು ಗಂಟಲಿನ ಉರಿಯೂತವನ್ನ ಕಡಿಮೆ ಮಾಡುತ್ತೆ. ನೀರಿಗೆ ಉಪ್ಪನ್ನ ಸೇರಿಸಿ ಬಾಯಿ ಮುಕ್ಕಳಿಸಿದ್ರೆ ಗಂಟಲು ನೋವಿನ ನಿವಾರಣೆಯಾಗುತ್ತೆ. ನಿಯಮಿತವಾಗಿ ನೆಲ್ಲಿಕಾಯಿಯನ್ನ ಸೇವಿಸ್ತಾ ಇದ್ರೆ ನೆಗಡಿ, ಕೆಮ್ಮು, ಕಫಗಳಿಂದ ದೂರವಿರಬಹುದು. ಶುಂಠಿ, ಲವಂಗ ಮತ್ತು ಉಪ್ಪನ್ನ ಸೇರಿಸಿಕೊಂಡು ದಿನವೂ ಕೂಡ ಅಗೆದು ತಿನ್ನುತ್ತಾ ಇದ್ರೆ ಕಫ ಮತ್ತು ಗಂಟಲು ಕೆರೆತ ನಿವಾರಣೆಯಾಗುತ್ತೆ. ಕಹಿ ಬೇವಿನ ಕಷಾಯವನ್ನ ಮಾಡಿ ಕುಡಿದ್ರೆ ಜ್ವರ ನಿವಾರಣೆಯಾಗುತ್ತೆ. ಏಲಕ್ಕಿ ಮತ್ತು ಶುಂಠಿ ಪುಡಿಯನ್ನ ಸೇರಿಸಿಕೊಂಡು ಸೇವನೆ ಮಾಡಿದ್ರೆ ಒಣಕೆಮ್ಮು ನಿವಾರಣೆಯಾಗುತ್ತೆ.
ಕಲ್ಲು ಸಕ್ಕರೆ ಮತ್ತು ಲವಂಗವನ್ನ ಕೆಮ್ಮು ಬರುತ್ತಿರೋ ಸಂದರ್ಭದಲ್ಲಿ ಸೇವನೆ ಮಾಡಿದ್ರೆ ಆದಷ್ಟು ಬೇಗ ಕೆಮ್ಮು ಕಡಿಮೆಯಾಗುತ್ತೆ. 1 ಲೋಟ ಬೆಚ್ಚಗಿನ ಹಾಲಿಗೆ ಅರಿಶಿಣ ಮತ್ತು ಕಲ್ಲು ಸಕ್ಕರೆಯನ್ನ ಬೆರೆಸಿ ರಾತ್ರಿ ಮಲಗುವ ಮೊದಲು ಕುಡಿದ್ರೆ ಕಫ ಮತ್ತು ನೆಗಡಿ ಕಡಿಮೆಯಾಗುತ್ತೆ. ಅರಿಶಿಣ ಆಂಟಿ ಬ್ಯಾಕ್ಟೀರಿಯಲ್ ಗುಣವನ್ನ ಕೂಡ ಹೊಂದಿದೆ. 4 ರಿಂದ 5 ದೊಡ್ಡ ಪತ್ರೆ ಎಲೆಗಳನ್ನ ಬಿಸಿ ಮಾಡಿ ಅದರ ರಸಕ್ಕೆ 2 ಚಮಚ ಜೇನುತುಪ್ಪವನ್ನ ಸೇರಿಸಿ ಸೇವಿಸುತ್ತಾ ಬಂದ್ರೆ ಕಫ ಕಡಿಮೆಯಾಗುತ್ತೆ. ಅಮೃತ ಬಳ್ಳಿಯ ಕಷಾಯವನ್ನ ಮಾಡಿ ಕುಡಿದ್ರೆ ಜ್ವರ ವಾಸಿಯಾಗುತ್ತೆ. ಅಮೃತ ಬಳ್ಳಿಯಲ್ಲಿ ಹಲವಾರು ರೋಗ ನಿರೋಧಕ ಗುಣಗಳು ಇವೆ. ಇದರಿಂದ ರೋಗಗಳು ಕೂಡ ಬಹುಬೇಗ ವಾಸಿಯಾಗುತ್ತೆ ಎನ್ನುವಂತಹ ನಿಟ್ಟಿನಲ್ಲಿ ಬಳ್ಳಿಯನ್ನ ನಾವು ಅಮೃತ ಬಳ್ಳಿ ಅಂತ ಕರೀತೀವಿ. ಸಾಕಷ್ಟು ಆರೋಗ್ಯ ಸಮಸ್ಯೆಗಳಿಗೆ ಅಮೃತ ಬಳ್ಳಿಯನ್ನ ಸೇವನೆ ಮಾಡಿದ್ರೆ ಇದರಿಂದಾಗಿ ಎಲ್ಲಾ ರೋಗಗಳು ಕೂಡ ನಿವಾರಣೆಯಾಗುತ್ತೆ ಎನ್ನುವಂಥದ್ದು ಈಗಾಗಲೇ ಸಾಕಷ್ಟು ಉಲ್ಲೇಖಗಳನ್ನ ಕೂಡ ನಾವು ಗಮನಿಸಿದ್ದೀವಿ. ಕಿರಾತನ ಕಡ್ಡಿ ಅಂದ್ರೆ ನೆಲಬೇವು ಕಷಾಯವನ್ನ ಮಾಡಿ ಕುಡಿದ್ರೆ ಒಳಜ್ವರ ನಿವಾರಣೆಯಾಗುತ್ತೆ. ಕಿರಾತನ ಕಡ್ಡಿಯನ್ನ ಕಿಂಗ್ ಆಫ್ ಬಿಟರ್ ಅಂತಾನೂ ಕೂಡ ಕರೆಯಲಾಗುತ್ತೆ. 1 ಲೋಟ ನೀರಿಗೆ 1 ಚಮಚ ಮೆಂತ್ಯೆ, 1 ಚಮಚ ಧನಿಯಾ ಪುಡಿ, ಅರ್ಧ ಚಮಚ ಜೀರಿಗೆ, 5 ರಿಂದ 6 ಬಿಳಿ ದಾಸವಾಳದ ಸೊಪ್ಪನ್ನ ಜೊತೆಗೆ ಬೆಲ್ಲವನ್ನ ಸೇರಿಸಿ ಕುದಿಸಿ ಕಷಾಯವನ್ನ ಮಾಡಿ ಕುಡಿದ್ರೆ ಅಗತ್ಯವಿದ್ರೆ ಅದಕ್ಕೆ ಸ್ವಲ್ಪ ಹಾಲನ್ನ ಕೂಡ ಸೇರಿಸಿಕೊಂಡು ಕುಡಿಬಹುದು. ಇದರಿಂದಾಗಿ ಜ್ವರ ಮತ್ತು ನೆಗಡಿ ವಾಸಿಯಾಗುತ್ತೆ. ಜೇನಿಗೆ 1/4 ಚಮಚ ಕಾಳು ಮೆಣಸಿನ ಪುಡಿಯನ್ನ ಸೇರಿಸಿಕೊಂಡು ತಿಂದ್ರೆ ಕಫ ಕಡಿಮೆಯಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಜ್ವರ, ಕೆಮ್ಮು, ನೆಗಡಿ ಬಂತು ಅಂದ ತಕ್ಷಣ ಖಂಡಿತವಾಗಿಯೂ ಕೂಡ ಆತಂಕವನ್ನ ಪಡುವಂತಹ ಅಗತ್ಯವಿಲ್ಲ. ಹಿತ್ತಲ ಗಿಡ ಮದ್ದಲ್ಲ ಅನ್ನೋ ರೀತಿ ಮನೆ ಮದ್ದನ್ನ ಯಾವತ್ತೂ ಕೂಡ ನಿರ್ಲಕ್ಷ್ಯ ಮಾಡಬೇಡಿ. ಮೊದಲಿಗೆ ಮನೆ ಮದ್ದನ್ನ ಮಾಡಿ ನಂತರ ನಿಮ್ಮ ಆರೋಗ್ಯ ಸಮಸ್ಯೆ ಕಡಿಮೆಯಾಗದೆ ಇದ್ರೆ ನಂತರ ಆಸ್ಪತ್ರೆಗಳ ಮೊರೆ ಹೋಗಿ ವೈದ್ಯರನ್ನ ಭೇಟಿಯಾಗಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳಿ. ಕೊರೋನಾ ಇರುವಂತಹ ಇಂಥ ಸಂದರ್ಭದಲ್ಲಂತೂ ಈ ತರಹದ ಮನೆ ಮದ್ದುಗಳ ಬಳಕೆಯಿಂದ ನಿಮಗೆ ತುಂಬಾನೇ ಅನುಕೂಲವಾಗುತ್ತೆ. ಜ್ವರ, ಶೀತ, ಕೆಮ್ಮು ಬರುವಂತಹ ಸಂದರ್ಭದಲ್ಲಿ, ಅದರಲ್ಲೂ ಕೊರೋನಾ ಇರುವಂತಹ ಸಂದರ್ಭದಲ್ಲಿ ನಮಗೆ ಆಸ್ಪತ್ರೆಗಳಿಗೆ ಹೋಗೋದಕ್ಕೆ ಭಯ ಅಂತ ಹೇಳ್ತಿರೋ, ಖಂಡಿತವಾಗಿಯೂ ಕೂಡ ನಿಮ್ಮ ಒಂದು ಸಮಸ್ಯೆಗಳಿಗೆ ಸಾಕಷ್ಟು ಮನೆ ಮದ್ದುಗಳನ್ನ ನಾವು ತಿಳಿಸಿಕೊಟ್ಟಿದ್ದೀವಿ. ಇದನ್ನ ಮನೆಯಲ್ಲಿಯೇ ಮಾಡಿ ನಿಮ್ಮ ಆರೋಗ್ಯ ಸಮಸ್ಯೆಗಳಿಗೆ ಮುಕ್ತಿಯನ್ನ ಕಂಡುಕೊಳ್ಳಿ.